ಎಸ್ ಎಲ್ರಿಗೂ ನಮಸ್ಕಾರ, ನನ್ನ ಹೊಸ ವ್ಲಾಗಿಗೆ ಸ್ವಾಗತ. ಇವತ್ತು ಆ್ಯಕ್ಚುಲಿ ನಾವು ಲೇ ರೀಚ್ ಆಗಿದ್ದೀವಿ. ಆ್ಯಕ್ಚುಲಿ ನಿನ್ನೆ ನಾವು ಕಾರ್ಗಿಲಲ್ಲಿ ಸ್ಟೇ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ವಾರೆಲ್ಲ ವಾರ್ ಮೆಮೋರಿಯಲ್ ಎಲ್ಲ ಬೇಗ ನೋಡಿದ್ವಿ, ಅದರಿಂದ ಅಲ್ಲಿನೂ ಸ್ಟೇ ಮಾಡಿ ಏನೋ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಂಡು ಸೀದಾ ಹೊರಟು ಬಿಟ್ವಿ. ಅಲ್ಲಿಂದ ನೈಟ್ ಒಂದು ಅಲ್ಲಿಂದ ಒಂದು ಅರೌಂಡು 250 kilometers ಇತ್ತು ಲೇಗೆ. ಸೊ ಅದನ್ನ ಕವರ್ ಮಾಡಿದ್ವಿ ನಾವು, ಒಂದು 10:00 ರೀಚ್ ಆದ್ವಿ. ಸೊ ಇವತ್ತು ಮಾರ್ನಿಂಗ್, ಸೊ ಇಲ್ಲಿ ವ್ಯೂ ನೋಡಿ ಫ್ರಮ್ ರೂಮ್. ಆ್ಯಂಡ್ ಇದೊಂದು ಟೂರಿಸಮ್ ಪ್ಲೇಸ್, ಇದು ಶಾಂತಿ ಸ್ತೂಪ ಅಂತ. ಸೊ ಇಲ್ಲಿಗೂ ಸಹ ವಿಸಿಟ್ ಹೋಗೋ ಪ್ಲ್ಯಾನ್ ಇದೆ. ಈಗ ಸದ್ಯಕ್ಕೆ ಬ್ರೇಕ್ಫಾಸ್ಟಿಗೆ ಹೊರಡ್ತಾ ಇದ್ದೀವಿ. ಇವತ್ತು ರೆಸ್ಟ್ ಡೇ ಆ್ಯಕ್ಚುಲಿ, ಸೊ ತುಂಬ ದೂರ ಟ್ರಾವೆಲ್ ಮಾಡಲ್ಲ. ಇವತ್ತು ಸಿಟಿಯಲ್ಲಿ ಇಲ್ಲೇ ಸ್ಟೇ ಮಾಡ್ತೀವಿ ನಾವು, ಲೇ ಸ್ಟೇ ಮಾಡ್ತೀವಿ. ಇನ್ನೊಂದು ವಿಷಯ ಏನಂತಂದರೆ, ನಮ್ಮದು ಫ್ರೆಂಡ್ ಒಬ್ಬರದು ಸ್ಕ್ರಾಂಬ್ಲರ್ ಗಾಡಿ ಪ್ರಾಬ್ಲಮ್ ಕೊಡ್ತಾ ಇದೆ. ಸೊ ಅದಕ್ಕೆ SD ಶೋರೂಮ್ಗೆ ಹೋಗಿ ಆ ಗಾಡಿನ ಬಿಟ್ಟು ಸ್ವಲ್ಪ ಅದೇನೇ ಚೆಕಪ್ ಮಾಡಿಸಿ ಮ್ಯಾಗ್ನೆಟಿಕ್ ಹಿಲ್ಗೆ ಹೋಗಿ ಅಲ್ಲಿಂದ ಸದ ಸೈಟ್ ಸೀನ್ಸ್ ಎಲ್ಲ ನೋಡಿಕೊಂಡು ಶಾಂತಿ ಸ್ತೂಪ ಎಲ್ಲ ಮುಗಿಸ್ಕೊಂಡು ನಂತರ ಇವತ್ತು ಪುನಃ ರೆಸ್ಟ್ ಮಾಡಿ ನಾಳೆ ನಮ್ಮ ಪಯಣ ಟುವರ್ಡ್ಸ್ ಯಾವ ಕಡೆ? ಕಾರ್ದುಂಗ್ಲಾ ದುಬ್ರವ್ಯಾಲಿ ತುರ್ತು ವಿಲೇಜ್. ಓಕೆ, ನಾಳೆ ಸ್ಟೇ ಆಗಿ ಇಲ್ಲಿ ನಮ್ದು ತುರ್ತು ಇಂಡಿಯಾಸ್ ಲಾಸ್ಟ್ ವಿಲೇಜ್. ಈ ಕಡೆ ಈ ಸೈಡ್ ಒನ್ ಆಫ್ ದಿ ಇಂಡಿಯಾಸ್ ಲಾಸ್ಟ್ ವಿಲೇಜ್. ನಾರ್ತ್ ದು ನಾರ್ತ್ ಅಲ್ಲ, ಲೇ ರೀಜನ್ ದು. ಲೇ ರೀಜನ್ ದು. ಓಕೆ, ಲೇ ರೀಜನ್ ದು ಲಾಸ್ಟ್ ವಿಲೇಜ್ ಅಲ್ಲಿ ನಮ್ದು ನಾಳೆ ಸ್ಟೇ. ತುರ್ತುಕ್ ಅಂತ ಅದ್ರ ಹೆಸರು. ಸಖತ್ತಾಗಿಲ್ವ ಹೆಸರು? ಏನಣ್ಣ ಹೆಸರು? ತುರ್ತುಕ್. ತುರ್ತುಕ್ ಒನ್ ಆಫ್ ದಿ ಇಂಡಿಯಾಸ್ ಲಾಸ್ಟ್ ವಿಲೇಜ್. ಆಕ್ಚುಲಿ ಅದು ಪಾಕಿಸ್ತಾನದಲ್ಲಿ ಇತ್ತು, ನಮ್ಮವರು ವಾಪಸ್ ರೀಕ್ಯಾಪ್ಚರ್ ಮಾಡ್ಕೊಂಡಿದ್ದಾರೆ. ಏನೆಲ್ಲ ಕೇಳ್ಬಿಡ, ಸುಮ್ಮನೆ ಸ್ಕೂಲ್ಗೆ ಬೇರೆ ಹೋಗಿಲ್ಲ ನಾವು, ಬೇರೆ ಜಾಸ್ತಿ ಕ್ವಶನ್ ಕೇಳ್ಬಿಡ. ಸೊ ಬ್ರೇಕ್ಫಾಸ್ಟ್ ಕಾಂಪ್ಲಿಮೆಂಟ್ರಿ ಇದೆ. ಸೊ ಅದನ್ನು ಮುಗಿಸಿ ಬ್ರೇಕ್ಫಾಸ್ಟ್ ಕಾಂಪ್ಲಿಮೆಂಟ್ರಿ ಅಂದ್ರೆ ಏನು ಅಷ್ಟೇ, ಏನದು ಆಲೂ ಪರೋಟ, ಒಂದೆರಡು ಖಾರ ಬಿಸ್ಕತ್ತ. ನೀವು ಇಷ್ಟಾತಿ ನೀವು ಸುಸ್ತಾಗಿದೆ ಅಣ್ಣ, ನಿಮಗೆ ಇಷ್ಟಾತಿ ಸುಸ್ತಾಗಿದ? ಅಲ್ಲ, ಎರಡು ಬ್ಯಾಗ್ ನೀವ್ ಯಾಕೆ ಹೊತ್ಕೊ ಬಂದ್ರೆ ಅದ್ ನಂಗೆ ಅರ್ಥ ಆಗಿಲ್ಲ. ಎರಡು ಬ್ಯಾಗ್ ನೀವ್ ಯಾಕೆ ಹೊತ್ಕೊ ಬಂದಿದ್ದು? ಅವನು ಇರ್ಲಿಲ್ವ ಅಣ್ಣ, ಇನ್ನೊಬ್ಬ ಅಲ್ಲ ಅವನು ಫಸ್ಟ್ ಬಂದದ್ದು, ಎರಡು ಸ್ಯಾಡಲ್ ಬ್ಯಾಗ್ ಇಟ್ಟೋದು. ನೀವು ಅದಕ್ಕೆ ಯಾಕೆ ನಂಬಲ್ಲ ಅಂತ ಹೇಳಿದ್ರೆ, ನೀವು ಒಂದೊಂದು ಸುಳ್ಳುಗಳನ್ನ ಹಂಗೆ ಹೇಳಿರ್ತೀರ ನೀವು. ಸೊ ಇಲ್ಲಿ ಬ್ರೇಕ್ಫಾಸ್ಟ್ಗಳು ಏನೇನಿದೆ ಅಂತ ಹೇಳಿದ್ರೆ, ಏನೋ ಇರೋದು ಖಾಲಿ ಆಗಿದೆ. ಹಾಲು ಪರೋಟ, ಹಾಲು ಪರೋಟ ಹಾಳಾಗಿದೆ. ಸೊ ಖಾಲಿ ಆಗಿದೆ. ಸೊ ನಾನು ಆಗಲೇ ಹೇಳ್ದಂಗೆ ನಮ್ಮ ಫ್ರೆಂಡದ ಗಾಡಿ ಸ್ವಲ್ಪ ತೊಂದರೆ ಕೊಡ್ತಾ ಇತ್ತು. ಇದೊಂದು ಗನ್ ಗಾಡಿ ಅಂತೇಳಿ ತಗೊಂಡಿದ್ರು ಅವರು, ಸದ್ಯದ ಗಾಡಿ ಚೇಂಜ್ ಮಾಡ್ತಾರಂತೆ. ಸೊ ಏನು ಮಾಡ್ತಿದ್ದಾರೆ ಅಣ್ಣ ಅವ್ರೀಗ? ಗನ್ನು ಬಂದಾಯ್ತು. ಅಲ್ಲ, ಏನು ಮಾಡ್ತಿದ್ದಾರೆ ಅವ್ರೀಗ? ಈಗ ಎಸಿ ರೀ ಮತ್ತೆ ಎಲೆಕ್ಟ್ರಾನಿಕ್ ಸ್ಟಿಕ್ಕರ್ ಬೋಳಿ ಮುಟ್ಟಿ ಡ್ಯಾನ್ಸಲ್ ಇದೆ. ಸೊ ಇಲ್ಲಿಂದ ಗಾಡಿ ಬಿಟ್ಟು ಹೋಗ್ಬೇಕಂದ್ರೆ ಬಿಟ್ಟು ಹೋಗ್ತೀವಿ. ಸೊ ಬಿಟ್ಟು ಒಂದೇ ಗಾಡಿಯಲ್ಲಿ ನಾವು ಅದೇ ಮ್ಯಾಗ್ನೆಟ್ ಇದ್ರ ಕಡೆಗೆ ಹೊರಟಿದ್ವಿ. ಈಗ ಈ ಬೈಕ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ? ಏನಾದ್ರು ಹೇಳಿ ಪ್ಲೀಸ್. ನಿಮ್ಮ ಮುಖದಲ್ಲಿ ನಂದ ಭಾವನೆ ಕಾಣಿಸ್ತಿದೆ. ಇದು ಹಳೆ ಬೈಕಿದ್ದು ಸೇಮ್ ಪ್ರಾಬ್ಲಮ್. ಅಲ್ಲಲ್ಲ, GT ಕಾಂಟಿನೆಂಟಲ್ GT ಇದು GT ಸೇಮ್. ಅದಕ್ಕೆ ಏನಂತ ಹೆಸರು ಇಟ್ಟಿದ್ರಿ? ಇದು DG ಸೂಟ್ ಆಗ್ತಿಲ್ಲ DG ಇದಕ್ಕೆ. ನಾನು ಅದು ಸಾಂಗ್ ಹಾಕ್ಕೊಡಲ್ಲ, ಅದು ಸರಗೊಂಬೆ ನಿನ್ನನ್ನು ನೋಡಲ್ಲ. ಇದಕ್ಕೆ ತಾಪತ್ರೆ ಅಂತ ಹೆಸರು ಹೇಳಿ ಅಣ್ಣ. ಬೇಡ ಬೇಡ ಬೇಡ, ಇಲ್ಲಿ ಮಾತ್ರ ಅಲ್ಲೆಲ್ಲ ಓಕೆನಾ? ಮಾತ್ರ
ಏನು ತಂದ್ರೆ ಗೊತ್ತಿಲ್ಲಲ್ಲ. ನೆಕ್ಸ್ಟ್ ಬೈಕಲ್ಲಿ ತೆಗೆದ್ರೆ ಏನಂತ ಹೆಸರು ಇಡತ್ತೆ ನೀವು ಹೇಳಿ, ಮೊನ್ನೆ ಏನೋ ಹೇಳ್ತಿದ್ದೀರಲ್ಲ, ಒಂದು ಫಿಗರು, ಇನ್ನೊಂದು ಐಟಮು, ಇನ್ನೊಂದು. ಸೊ ನಾನು ಆಗಲೇ ಹೇಳಿದಂಗೆ ನಾವು ಮ್ಯಾಗ್ನೆಟ್ ಫುಲ್ಲಿಗೆ ರೀಚ್ ಆಗಿದ್ದೀವಿ. ಮುಂದೆ ಕಾಣ್ತಿದ್ದೀವಿ ಸರೌಂಡಿಂಗ್ಸ್ ಎಲ್ಲ ಮ್ಯಾಗ್ನೆಟ್. ಸೊ ಇಲ್ಲಿ ಅದು ಮೆಟಲ್ ಕಬ್ಬಿಣ ಅಂಥದ್ದೆಲ್ಲ ಇದ್ರೆ ಸೊ ಅದು ಅಟ್ರ್ಯಾಕ್ಟ್ ಮಾಡ್ತವೆ. ಸೊ ಅದನ್ನ ಈಗ ನಾವು ಫೀಲ್ ಮಾಡ್ತೀನಿ, ನಮ್ಮ ಬೈಕ್ನ ಎಳೀತದ ಅಥವಾ ಬೇರೆ ಯಾವ್ದಾದ್ರು ಗಾಡಿಗಳನ್ನ ಎಳೀತದ ಅಂತ ನೋಡುವ ವಿಷಯ ಏನಂತ ಗೊತ್ತಾಗ್ತದೆ. ಸೊ ವಿಡಿಯೋನ ನೋಡ್ತಾ ಇರಿ. ಸೊ ದಿಸ್ ಈಸ್ ದ ಮ್ಯಾಗ್ನೆಟಿಕ್ ಹೇಲ್. ಸೊ ಮ್ಯಾಗ್ನೆಟಿಕ್ ಹಿಲ್ಲಲ್ಲಿ ನಮ್ಮ ಪಿಸ್ಕೋಸ್ ರೈಡರ್ಸ್ ಕ್ಲಬ್ದು ಸ್ಟಿಕ್ಕರ್ನ ಅಂಟಿಸ್ತಾ ಇದ್ದಾರೆ. ಇಲ್ಲೇ ಒಂದು ಸಣ್ಣದಾಗ ಬ್ರೇಕ್ ತಗೊಳಕ್ ಬಂದಿದ್ದೀವಿ, ಇನ್ನು ಕೆಲವು ಒಂದು ಆಕ್ಟಿವಿಟಿ ಇದೆ ಅದು ಮುಗಿಸಿ ನೆಕ್ಸ್ಟ್ ನಮ್ಮದು ಏನು ಪ್ಲಾನ್ಸ್ ಅಂತ ಹೇಳಿದ್ರೆ, ಹೇಗಿದ್ರು ಸಹ ಎಲ್ಲೂ ತುಂಬ ದೂರ ಟ್ರಾವೆಲ್ ಮಾಡ್ಲಿಕ್ಕೆ ಇಲ್ಲದಿರೋದ್ರಿಂದ ಬಂಜಿ ಜಂಪಿಂಗ್ ಕಡೆ ಹೋಗ್ತಿದ್ದೀವಿ. ಇವರು ಅದ್ರಲ್ಲಿ ಎಕ್ಸ್ಪರ್ಟ್ ಬಂಜಿ ಜಂಪಿಂಗ್ ಮಾಡೋದ್ರಲ್ಲಿ, ಹೆಂಗೆ ಹಾರ್ತಾರೆ ನೋಡಿ. ಸೊ ನಾನಂತೂ ಹಾರೇ ಹಾರ್ತೀನಿ, ಒಂದು ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್ ಇದು. ಸೊ ಎಸ್, ಇದೇ ಮ್ಯಾಗ್ನೆಟಿಕ್ ಹಿಲ್. ಈ ಸರ್ ಒಂದು ಪೋರ್ಷನ್ ನಂಗೆ ಅಲ್ವಣ್ಣ. ಈಗ ಒಂದು ಪ್ಲೇಸ್ ತೋರಿಸ್ತೀನಿ ನಾನು, ಅಲ್ಲಿ ನಮ್ಮ ವೆಹಿಕಲ್ ನಡ್ಕೊಂಡು ಟೆಸ್ಟ್ ಮಾಡ್ಬೇಕು. ಸೊ ಬೈಕಿಗೆಲ್ಲ ಅಷ್ಟು ಫೀಲ್ ಆಗ್ಲಿಕ್ಕಿಲ್ಲ, ಬಟ್ ಬೇರೆ ದೊಡ್ಡ ಗಾಡಿಗಳು, ಇನೋವಾ, ಥಾರು, XUV500, ಜೀಪ್ ರ್ಯಾಂಗ್ಲರು, ಈ ಥರ ಎಕ್ಸೈಲು, ಇವುಗಳೆಲ್ಲ ಫೀಲ್ ಆಗ್ತಾವಂತೆ. ಸೊ ಅದು ಎಕ್ಸಾಕ್ಟಾಗಿ ಏನಾಗುತ್ತೆ ಅಂತ ಈಗ ಹೇಳ್ತೀನಿ ನಾನು ನಿಮಗೆ. ಸೊ ಇದು ಮ್ಯಾಗ್ನೆಟಿಕ್ ಹಿಲ್, ಓಕೆನಾ, ಟೆಸ್ಟ್ ಲೇನ್ ಅಂತ ಇಲ್ಲಿ ಬರೆದಿದ್ದಾರೆ, ಓಕೆನಾ ರವೀಣ. ಸೊ ಇಲ್ಲಿ ಗಾಡಿ ನಿಲ್ಲಿಸ್ಬೇಕು, ಡೌನ್ ಈ ಕಡೆಗಿದೆ, ಓಕೆ. ಓಕೆ, ಸೊ ಗಾಡಿ ಇಲ್ಲಿ ನಿಲ್ಲಿಸಿದ್ರೆ ಡೌನ್ ಇರೋ ಕಡೆ ಹಿಂಗೆ ಟ್ರಾವೆಲ್ ಮಾಡಬೇಕು, ಬಟ್ ಏನಾಗಿದ್ರೆ ಗಾಡಿ ಈಚ್ ಕಡೆಗೆ ಹೋಗುತ್ತೆ ಅಂತ ಹೇಳ್ತಾರೆ. ಈಚ್ ಕಡೆ ಅಂತ ಹೇಳಿದ್ರೆ ಹಿಂಗೆ ಹೇಳ್ಕೊಂಡು ಹೋಗುತ್ತೆ ಅಂತ ಈ ಹಿಲ್. ಸೊ ಇಳಿತದೆ ವಾಪಸ್ ಅಂತ ಒಂದು ವಿಷಯ ಇದೆ ಹೇಳ್ತಾರೆ. ಬಟ್ ಯಾರೋ ಹೇಳ್ದಂಗೆ ಅಂತೆ, ಆರ್ಮಿಯವರು ನನ್ನ ಫ್ರೆಂಡಿಗೆ ಒಂದ್ಸತಿ ಹೇಳಿದ್ರಂತೆ, ಆಪ್ಟಿಕಲ್ ಇಲ್ಯೂಷನ್ ಪ್ರಕಾರ ಸೊ ಡೌನ್ ಆ್ಯಕ್ಚುಲಿ ಈ ಕಡೆಗಿಲ್ಲ, ಸ್ವಲ್ಪ ಈ ಕಡೆಗೇನೆ ಇದೆ, ರೈಟ್ ಅಲ್ವಾ. ಸೊ ಆ ರೀಸನ್ಗೋಸ್ಕರ ಇಳಿತದೆ ಅಂತ ಅವ್ರು ಹೇಳಿದ್ರಂತೆ, ಇನ್ನೊಂದು ಗೊತ್ತಿಲ್ಲ. ಇನ್ನೊಂದು ವಿಷಯ ಏನಂತಂದ್ರೆ, ಅಲ್ಲಿ ಮೇಲ್ಗಡೆ ಫ್ಲೈಟ್ ಆರೋದೆಲ್ಲ ಕಂಪಲ್ಸರಿ ಬ್ಯಾನ್ ಆಗಿದೆ ಅಲ್ಲಿ. ಸೊ ಫ್ಲೈಟ್ ಈ ಬೆಟ್ಟದ ಮೇಲೆ ಹಾರಲ್ಲ. ಸೊ ವಿಷಯ ಏನು ಬೇಕಾದ್ರೆ ಇರ್ಬೋದು, ಸೊ ನಾವು ಏನು ಅಂತ ಹೇಳೋಕ್ಕಾಗಲ್ಲ. ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾರೆ. ಆಮೇಲೆ ಇಲ್ಲಿ ಕೆಲವು ಧಾರ್ಮಿಕ ನಂಬಿಕೆ ಸಹ ಇದೆ ಅವ್ರಿಗೆ. ಸೊ ಈ ಬೆಟ್ಟಕ್ಕೆ ಪೂಜೆ ಎಲ್ಲ ಮಾಡ್ತಾರೆ, ಸೊ ಅಲ್ಲೆಲ್ಲ ಏನೇನೋ ಇಟ್ಟಿರ್ತಾರೆ ಪೂಜೆ ಮಾಡ್ಕೊಂಡು ಅದು ಇದು ಅಂತ. ಸೊ ಇಲ್ಲಿ ಬಂದು ನೋಡಿದ್ರೆ ಫೀಲ್ ಆಗುತ್ತಾ ಅಂತ ಗಾಡಿ ತಗೊಬಂದು ನಾವು ನೋಡಬೇಕಷ್ಟೇ. ಬೈಕಲ್ಲಂತೂ ನಮಗೆ ಫೀಲ್ ಆಗಿಲ್ಲ, ಆ್ಯಂಡ್ ಅದ್ರಲ್ಲಿ ಫೀಲ್ ಕೂಡ ಆಗಲ್ಲ. ಇಲ್ಲಿಗೆ ಯಾರಿಗಾದ್ರೂ ಎಕ್ಸ್ಪ್ಲೇನ್ ಆಯ್ತಾ ಅಂತ ನೋಡಬೇಕು, ಕೇಳಬೇಕು. ಬಟ್ ಯಾರು ಸಹ ಯಾರಿಗೂ ಆಗ್ತಿಲ್ಲ ಗಾಡಿ. ಸೊ ಯಾರಲ್ಲಿ ಟ್ರೈ ಕೂಡ ಮಾಡಿದಿಲ್ಲ, ಟ್ರೈ ಮಾಡ್ತಿದ್ರೆ ನಾವು ನೋಡ್ಬೋದಿತ್ತು, ಬಟ್ ಯಾರೂ ಟ್ರೈ ಮಾಡಿಲ್ಲ. ಸೊ ಈಗ ಇದು ಬಿಡಲಿ, ಹೋಗಲಿ, ಬಟ್ ಒಂದು ಪ್ಲೇಸ್ ವಿಸಿಟ್ ಮಾಡಬೇಕು ಅಂತಿತ್ತು, ವಿಸಿಟ್ ಮಾಡಿದ್ದೀವಿ. ಸೊ ಈಗ ನಮ್ಮದು ನೆಕ್ಸ್ಟ್ ಗೇಮ್ ಏನು ಅಂತ ಹೇಳಿದರೆ, ಇದು ಏನು ಹೇಳ್ತಾರೆ ಅಣ್ಣ, ಇದಕ್ಕೆ ಆಲ್ ಟೆರೆನ್ ವೆಹಿಕಲ್. ಆಲ್ ಟೆರೆನ್ ವೆಹಿಕಲ್ ಇಲ್ಬೇಕಲ್ಲ ಗೊತ್ತಾ. ಆಮೇಲೆ ನಮ್ಮ ಯುವೆಸ್ ಅವ್ರು ಉಚ್ಚ ಮಕ್ಕಳು, ಇದಕ್ಕೆ ಕ್ವಾಡ್ ಅಂತ ಹೇಳಿದ್ರು. ಕ್ವಾಡ್ ನಾವು ATV ರೈಡ್ ಹೊರಟಿದ್ವಿ, 1200 ರೂಪಾಯಿ ಪರ್ ಹೆಡ್, 2 ಕಿಲೋಮೀಟರ್ ರೈಡ್ ಅಂತೆ. ಸೊ ನಾವೇ ಓಡಿಸ್ಕೊಂಡು ಹೋಗ್ಬೋದು. ಈಗ ಹೋಗ್ತೀವಿ, ಹೆಂಗಿದೆ ಅಂತ ಎಕ್ಸ್ಪೀರಿಯನ್ಸ್ ಅದು ವಿಡಿಯೋ ಕೂಡ ಮಾಡ್ಕೊಂಡು ಹೋಗ್ತೀನಿ ನಾನು. ಸೊ ವಿಡಿಯೋ ನೋಡ್ತಾ ಇರಿ.
What's your name, bro? Skazi. Kazi. Skazi. Kazi. Alex Kazi. Nice. Alex Kazi. Yes. You have very good skills. You know, parked perfectly. Can you explain? Huh? You explain. ब्रेक फिर से फंस गया वो नीचे ರವಿಯಣ್ಣ ವೆಹಿಕಲ್ ಪ್ರೋ ಇದ್ದಾರೆ ಎ ಟಿ ವೆಲ್ ಮಾತ್ರ ಕಾಮಿಡಿ ಥರ ಓಡಿಸಿದ್ರು ದೇವರೇ ನಂಗೆ ನೋಡಿ ನೋಡಿ ನಗಡಿ ನಗಡಿ ಸಾಕು ಸಾಕಾಗೋಯ್ತು ಇಲ್ಲ ಮಾಡಿ ಡಬ್ಬ ಥರ ಓಡಿಸಿದ್ರಲ್ಲಣ್ಣ ಏನನ್ನಿಸ್ತು ನಂಗೆ ರೈಟ್ ಎಳಿತಾ ಉಂಟು ದೇತಾವ್ ದೇತಾವ್ ದೇತಾವ್